ಕನ್ನಡನಾಡಿನ ಜೀವನದಿ ಕಾವೇರಿ ಜೀವನದಿ ಈ ಕಾವೇರಿ. ಕೊಡಗಲಿ ನೀ ಹುಟ್ಟಿ ಹರಿಯುವೆ ನಲಿವಿಂದ ತರುತ್ತಲಿಯೆಲ್ಲೂ ಆನಂದ. ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚಿಲ್ಲುವಿನಗೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ. ಬಯಲಲಿ ಕಾಡಲಿ ಕಲಕಲ ಹರಿಯುತ್ತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ ಜೀವನದಿ ಈ ಕಾವೇರಿ. ಕಡೆಯೊಂದು ಫಲ ಕೊಡು ಕಡೆಯೊಂದು ಸಾಗರದಲ್ಲಿ ನದಿಗೆಂದು ಸಂಗಮವು. ತೌರಿನ ಮನೆಯೊಂದು ಗಂಡನ ಮನೆಯೊಂದು ಹೆಣ್ಣಿಗೆ ಇದೆಯೆಂದು ಜೀವನವು. ತಂದೆಯು ತಾಯಿಯು ಅಣ್ಣನು ತಂಗಿಯು ಎಲ್ಲ ದೂರವು. ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು ಅಲ್ಲೇ ಸಂತೋಷವು ಮನೆಯ ದೀಪ. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಕರುನಾಡು
ನಾವು ತಿಳಿದುಕೊಂಡಿದ್ದೇವೆ. ನಂತರದಲ್ಲಿ ನಮ್ಮ ಜಯ ಕರ್ನಾಟಕ ಸಂಸ್ಥೆ ಈ ಬಗ್ಗೆ ತಾವು ತಿಳಿದುಕೊಳ್ಳುವಂತಹದ್ದು ಮುಖ್ಯವಾಗಿದೆ. ಒಂದೂವರೆ ತಿಂಗಳ ಹಿಂದೆ ನಾವು ಬಂದಿದ್ದೇವೆ. ನಮ್ಮ ಜಿಲ್ಲಾ ಜಯ ಕರ್ನಾಟಕದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಕಾರ್ಕಳದ ಆಟೋ ಚಾಲಕ ಮಾಲಕ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಇಲ್ಲಿ ನೆಲೆಸಿರ್ತಕ್ಕಂಥ ಆಟೋ ಘಟಕದ ಎಲ್ಲ ಸಿಬ್ಬಂದಿಗಳೇ ಮತ್ತು ನಾಗರಿಕರುಗಳೇ, ಈ ದಿನ ನಮ್ಮ ಜಯ ಕರ್ನಾಟಕ ಆಟೋ ಚಾಲಕ ಮಾಲಕ ಸಂಘ SVT ಸರ್ಕಲ್ ಇಲ್ಲಿನ ಉದ್ಘಾಟನಾ ಸಮಾರಂಭವನ್ನು ಈಗ ತಾನೇ ನಾವು ನೆರವೇರಿಸಿದ್ದೇವೆ. ಈ ಒಂದು ಘಟಕವು ಮುಂದಿನ ದಿನಗಳಲ್ಲಿ ಮಾದರಿಯ ಘಟಕವಾಗಿ ಬೆಳೆಯಬೇಕೆಂದು ನನ್ನ ಆಸೆ. ಯಾಕಂತ ಹೇಳಿದ್ರೆ ಒಂದು ವೇಳೆ ಇಂಥ ಒಂದು ಸಂದರ್ಭದಲ್ಲಿ ನೀವೊಂದು ಇಷ್ಟೊಂದು ಜನ ಸೇರಿ ಈ ಒಂದು ಸಂಘಟನೆ ಬೆಳೆಯಲಿದೆ, ನೀವು ತುಂಬಾ ಶ್ರಮ ಪಟ್ಟಿದ್ದೀರಿ. ಆ ಶ್ರಮದ ಫಲ ನಿಮಗೆ ಖಂಡಿತವಾಗಿಯೂ ಆ ಭಗವಂತ ನಿಮಗೆ ನೀಡುತ್ತಾರೆ ಅಂತ ನನ್ನ ಆಸೆ. ನಮ್ಮ ಈ ಜಯ ಕರ್ನಾಟಕ ಸಂಘಟನೆ ಅನ್ನುವಂಥದ್ದು ಬರೀ ಮಸಿ ಬರೆಯುವಂತ ಅಥವಾ ಬಸಿ ಕಲ್ಲು ಹೊಡೆಯುವಂತ ಬೇಡದಲ್ಲಿ ಕೆಲಸ ಮಾಡುವಂತ ಸಂಘಟನೆ ಅಲ್ಲ. ಇದು ಉತ್ತಮವಾದ ಸಂಘಟನೆ, ಒಳ್ಳೆಯ ರೀತಿಯ ನಾವು ಮೇನ್ ಅಂತ ಹೇಳ್ತಾರೆ ಹೇಳಿದ್ರೆ ನಾವು ನಮ್ಮ ಸಮಾಜಕ್ಕೆ ಏನು ಒಳ್ಳೆಯ ಕೆಲಸವನ್ನು ಮಾಡಿಕೊಡ್ತೇವೆ ಅದು ಎಲ್ಲ ನೋಡುವಂತದ್ದು. ಅದನ್ನು ಬಿಟ್ಟು ನಾವು ಯಾರಿಗೋ ಮೋಸ ಮಾಡಿ ಅಥವಾ ಯಾರಿಗೋ ಕಲ್ಲು ಹೊಡೆಯುವ ನಡೆಯುವಂತ ಮಸಿ ಬರೆಯುವ ಕೆಲಸ ಮಾಡದೆ ಆದಷ್ಟು ಒಳ್ಳೆಯ ರೀತಿಯಲ್ಲಿ ಜನರ ಒಂದು ಮನ್ನಣೆಯನ್ನು ಪಡೆಯುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ. ಹಾಗೆ ಈ ಜಯ ಕರ್ನಾಟಕ ಸಂಘಟನೆ ಅನ್ನುವಂಥದ್ದು ಒಂದು ದೊಡ್ಡ ಹೆಮ್ಮರ ಇದ್ದಾಗೆ. ಯಾಕಂತ ಹೇಳಿದ್ರೆ ಇಂದು ನಮ್ಮ ಗ್ರಾಮ ಮಟ್ಟದಲ್ಲಿ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲಿ ಕೂಡ ನಮಗೆ ಒಂದು ಮಾತಾಡುವಂತ ಅಥವಾ ಒಂದು ಕೇಳುವಂತ ಒಂದು ವ್ಯಕ್ತಿ ತುಂಬಾ ಒಂದು ಗಟ್ಟಿಯಾದ